ನಮಸ್ಕಾರ ಸರ್, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಮೇಡಮ್. ಓಕೆ, ಇವಾಗ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ತಾ? ಸಿಗೋದಿಲ್ಲ ಮೇಡಮ್. ಅದು ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗಿರ್ಬೇಕು. ಹಾಂ ಮೇಡಮ್. ಕಾಮಿಡಿ ಕಿಲಾಡಿಗಳಿಗೆ ಹೆಂಗೆ ಶುರು ಆಯ್ತು ಸರ್ ಆ ಜರ್ನಿ? ಕಾಮಿಡಿ ಕಿಲಾಡಿಗಳಿಗೆ ಹೆಂಗೆ ಸೆಲೆಕ್ಟ್ ಆದ್ರಿ? ನಾನು ಮೊದಲು ಸೀಸನ್ 3ಗೂ ಆಡಿಷನ್ ಕೊಟ್ಟಿದ್ದೆ, 2 ಸಾರಿ ಕೊಟ್ಟಿದ್ರು ನಾನು ಸೆಲೆಕ್ಷನ್ ಆಗಲಿಲ್ಲ. ಇನ್ನೇನು ಸೆಲೆಕ್ಷನ್ ಆಗಲ್ಲ, ಬೇಡ ನಾನು ತಗೊಳ್ಳಲ್ಲ ಅವರು ಅಂದ್ಕೊಂಡು ನಿರ್ಧಾರ ಮಾಡ್ಕೊಂಡು ಬಿಟ್ಬಿಟ್ಟಿದ್ನಿ. ಬಿಟ್ಕೊಳ್ಳೇ ಇಲ್ಲ. ಮತ್ತೆ ಸೀಸನ್ 4 ಶುರು ಆದ್ಕೊಳ್ಳೇ ಇಲ್ಲ, ಇನ್ನೊಂದು ಸಾರಿ ಟ್ರೈ ಮಾಡೋಣ, ಏನಾಗತ್ತೆ ನೋಡೋಣ ಅಂತೇಳಿ 2 ಸಲಿ ಸೋತಿದ್ನಲ್ಲ, ಸೆಲೆಕ್ಷನ್ ಆಗಿರಲಿಲ್ಲ. ಈ ಸರಿ ಇಲ್ಲ, ಸೆಲೆಕ್ಷನ್ ಆಗಬೇಕು. ಇಲ್ಕಂದ್ರೆ ಫ್ರೆಂಡ್ ದೋಸ್ತರು ಎಲ್ಲರೂ ಕೇಳಾರೆ, ಎಲ್ಲಿ ಹೊಂಟಿಪ್ಪ, ಇಲ್ಲ ಕಾಮಿಡಿ ಕಿಲ್ಲ ಆಡಿಷನ್ ಹೊಂಟಿನಿ. ಒಳಗೆ ಬಂದ ಕೂಡಲೇ ಸೆಲೆಕ್ಷನ್ ಆಗಲಿಲ್ಲ ನಿಂದ, ಹೀಗೆಲ್ಲ ಇದನ್ನ ಮಾಡಾಕತ್ತರು, ಹಂಗೆ ಮಾಡಬೇಕು, ಇಲ್ಲ ಭಾಳ ತಯಾರಿ ಮಾಡ್ಕೋಬೇಕು ಅಂತೇಳಿ ನಾನು ಒಂದು ಸ್ಕಿಟ್ ರೆಡಿ ಮಾಡ್ಕೊಂಡು ಸಮಸ್ಯೆ ಮಾಡ್ತೀನಿ ಅಂತೇಳಿ ಆ ಸ್ಕಿಟ್ಟಿಗೆ ಮಾಡೀನಿ. ಅದ್ರ ಜೊತೆಗೆ ಬೇರೆ ಬೇರೆ ಈ ನಾಯಿ ಒದಿಲ್ದಂಗೆ ಮಾಡೋದು, ಕುರಿ ಹೆಂಗೆ ಕೂಗ್ತಾವೆ ಅವನ್ನೆಲ್ಲ ತಯಾರು ಮಾಡ್ಕೊಂಡು ಹೋಗಿದ್ದೆ. ಬೇರೆ ಬೇರೆ ಮತ್ತೆ ಏನು ಬರ್ತಾವೆ ಸಾಧ್ಯತೆಗಳು, ನಾಟಕದ ಡೈಲಾಗ್ಸು, ಒಂದೇ ಡೈಲಾಗನ್ನು ಬೇರೆ ಬೇರೆ ರೀತಿ ಹೇಳೋದು, ಅವನ್ನೆಲ್ಲ ತಯಾರು ಮಾಡ್ಕೊಂಡು ಹೋದ್ನಿ. ಅದು ಹೆಂಗೆ ಸೆಲೆಕ್ಷನ್ ಆಯಿತು? ಸೆಲೆಕ್ಷನ್ ಆಯಿತು. ನಾನು ಫಸ್ಟ್ ಹೋದ ತಕ್ಷಣ ಸಮಸ್ಯೆ ಮಾಡ್ತೀನಿ ಅನ್ನೋ ಡೈಲಾಗ್ ಶುರು ಆದ ತಕ್ಷಣ ಆ ಸ್ಟೇಜು ಅಲ್ಲಿರೋ ಜನ ಮತ್ತು ಆಮೇಲೆ ಜಡ್ಜಸ್ ಎಲ್ಲರೂ ನೋಡಿ ನಾನು ಸಿಕ್ಕಾಪಟ್ಟು ಹೆದರಿಬಿಟ್ಟಿನಿ. ಹೆದರಿ ಆಮೇಲೆ ಡೈಲಾಗ್ ಹೇಳ್ತಾ ತಾನು ಧೈರ್ಯ ಬರೋಕ್ಕೆ ಶುರು ಆಯಿತು. ಡೈಲಾಗ್ ಹೇಳಿದೆ, ಆ್ಯಕ್ಟಿಂಗ್ ಮಾಡಿದೆ, ಜಡ್ಜಸ್ ಒಂದಿಷ್ಟು ನಮ್ಮ ತಪ್ಪುಗಳನ್ನು ಹೇಳಿದರು, ಆಮೇಲೆ ಏನು ಚೆನ್ನಾಗಿ ಮಾಡಿದ್ದು ಅದನ್ನು ಹೇಳಿದರು. ಹಂಗೆ ಜರ್ನಿ ಶುರು ಆಯಿತು, ಬೇರೆ ಬೇರೆ ಸಿಟ್ಗಳು ಹಿಂಗೆ ಶುರು ಆಯಿತು. ಅಯ್ಯೋ, ನಮ್ಮೂರಾಗ ಬ್ಯಾನರ್ ಎಲ್ಲ ಹಾಕಿಬಿಟ್ಟಿದ್ರು, ಸಿಕ್ಕ ಊರು ತುಂಬ ಬ್ಯಾನರ್. ಊರು ತುಂಬ ಅಂತಂದ್ರೆ ಒಂದು ಕಡಿಮೆ ಅಂದ್ರೆ ಒಂದು 20-25 ಬ್ಯಾನರ್ ಹಾಕಿದ್ರು. ನನಗೆ ಗೊತ್ತಿಲ್ಲ, ನಾನು ದುಡ್ಡು ಕೊಟ್ಟಿಲ್ಲ, ಏನಿಲ್ಲ, ಅವ್ರು ತಮ್ಮ ಪ್ರೀತಿಗೆ ಬೇರೆ ಸಮಾಜ ಸೇವಕರಾಗಲಿ, ಬೇರೆ ಬೇರೆ ಬಿಸ್ನೆಸ್ ಮ್ಯಾನ್ಗಳಾಗಲಿ ಬ್ಯಾನರ್ಗಳೆಲ್ಲ ಹಾಕಿ ನನ್ನ ಫೋಟೋ ಹೊಡೋದಾಗ ಕಳಿಸಿದ್ರು. ಮತ್ತು ಅದನ್ನು ಒಂದು ಎಪಿಸೋಡ್ನಾಗೂ ಅದನ್ನು ಟೆಲಿಕಾಸ್ಟ್ ಮಾಡಿದರು, ಹಿಂಗೆ ಬ್ಯಾನರ್ ಹಾಕಿದ್ದಾರೆ ಅಂತೇಳಿ. ನನ್ನ ಜನ ಗುರುತು ಹಿಡಿದ 2 ಕ್ಯಾರೆಕ್ಟರ್ಗೆ, ಒಂದು ಮೂನ್ ವಾಕು, ಬಿಟ್ಟರೆ ಭಿಕ್ಷುಕನ ಕ್ಯಾರೆಕ್ಟ್ರು. ನಾನು ಹೆಂಗಂದ್ರೆ ಈ ಬಿರಾದರ್ ಸರ್ಗತೆ ಕಾಮಿಡಿ ಕಿಲಾಡಿಯಾಗಿ ಒಂದು 5 ಸಾರಿ ಭಿಕ್ಷುಕನ ಪಾತ್ರ ಮಾಡಿದ್ದೀನಿ. ಆ ಭಿಕ್ಷುಕನ ಪಾತ್ರ ಬಂದ ತಕ್ಷಣ ನನಗೆ ಕೊಡೋರು, ಆದರೆ ನನಗೇನು ಬೇಜಾರಾಗ್ತಿರಲಿಲ್ಲ. ನಿಜವಾಗ್ಲೂ ನಾನು ಖುಷಿಯಿಂದ ಯಾವುದೇ ಪಾತ್ರ ಕೊಟ್ಟರು ನಾನು ಖುಷಿಯಿಂದ ನೆಮ್ಮದಿಯಿಂದ ನಾನು ಮಾಡ್ತಿದ್ದೆ, ಆ ತೃಪ್ತಿ ನನಗೈತಿ. ಅಯ್ಯೋ, ರಿಹರ್ಸಲ್ ಮಾಡಬೇಕಾದ್ರೆ ನಾವೇ ಎಷ್ಟು ನಗ್ತಿದ್ವಿ ನಮಗೂ ಗೊತ್ತಿರೋದಿಲ್ಲ, ಸಿಕ್ಕಾಪಿ ನಗ್ತಿದ್ವಿ ನಾವು. ಆಮೇಲೆ ಅಲ್ಲಿ ನಾವು ನಗ್ತಿದ್ವಿ, ನಕ್ಕ ನಮ್ಗೆ ಮಾಡಿ ನಕ್ಕ. ಆಮೇಲೆ ನಾವು ಅಲ್ಲಿ ಸ್ಟೇಜ್ ಮ್ಯಾಗ ಬಂದ್ರೆ ನಮಗೆ ನಗು ಬರ್ತಿರಲಿಲ್ಲ, ಯಾಕಂದ್ರೆ ನೋಡಿ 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 ನಮ್ಗೆ ಪಂಚ ಎಲ್ಲಿರ್ತೈತಿ, ಎಲ್ಲಿ ನಗಿಸ್ತಾರೆ ಅನ್ನೋದು ಗೊತ್ತಾಗ್ಬಿಡ್ತಿತ್ತು. ಹಂಗಾಗಿ ಬ್ಯಾರೆ ಸ್ಕಿಟ್ ನೋಡೋಕೆ ಹೋಗಿರಲಿಲ್ಲ ನಾವು, ಒಂದು ನಾವು ಎಂಜಾಯ್ ಮಾಡ್ತಿದ್ವಿ ಎಲ್ಲರೂ. ಹೌದು. ಲವ್ ಮ್ಯಾರೇಜ್ ಬಗ್ಗೆ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಾ, ಇಲ್ಲಿ ಬಂದು ಇದನ್ನ ಮಾಡಿರೋದು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ಬೇಕಾ? ನಂದು ಲವ್ ಮ್ಯಾರೇಜ್ ಆಗಿದ್ದು ಹೆಂಗಂದ್ರೆ, ನಾನು ಮೂಲತಃ ರಂಗಭೂಮಿ ಕಲಾವಿದ, ಅಂದ್ರೆ ನಾಟಕನೇ ನನ್ನ ವೃತ್ತಿ. ಸುಮಾರು 10 ವರ್ಷದಿಂದ ನಾಟಕ ಮಾಡ್ತಾ ಇದ್ದೀನಿ, ರಂಗಾಯಣ ಬೇರೆ ಬೇರೆ ಕಲಾತಂಡಗಳಲ್ಲಿ ಕೆಲಸ ಮಾಡ್ತೀನಿ, ಆಮೇಲೆ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತೀನಿ. ಹಿಂಗೆ ಒಂದು ಗಾಂಧೀಜಿಯವರು ಪಾಪು ಬಾಪು ನಾಟಕ ತಿರುಗಾಟ ಮಾಡಬೇಕಾದ್ರೆ ಅಲ್ಲಿ ಒಂದು ಕಾಲೇಜ್ದಾಗ ನಾನು ಹೆಂಡ್ತೀನಿ ನೋಡೀನಿ, ಅವಾಗ ಹುಡುಗಿ ಆಗಿದ್ಲು. ಆಮೇಲೆ ಅವಳನ್ನ ಫೇಸ್ಬುಕ್ಕಲ್ಲೋ ಹಿಂಗೋ ಏನೇನೋ ಕಷ್ಟ ಆಗ್ತಿದ್ದು ಹುಡುಕಿ ಅವಳ ನಂಬರ್ ತೊಗೊಂಡು ಮಾತುಕತೆಯಾಗಿ ಮಾತಾಡ್ತಾ ಒಂದು 3-4 ತಿಂಗಳು ಆಗಿ ಲವ್ ಆಗಿ ಆಮೇಲೆ ಕೊನೆಗೆ ಮದುವೆವರೆಗೂ ಬಂತು. ಅವ್ರ ಮನೇಲಿ ಒಪ್ಪಲಿಲ್ಲ, ಆಮೇಲೆ ನಮ್ಮ ಮನೇಲಿ ಒಪ್ಪಿದ್ರು,
ಆಮೇಲೆ ಸುಮ್ಮನೆ ಬೇಡ ಅಂತೇಳಿ ನಾನೇ ಅವಳನ್ನು ಕರ್ಕೊಂಡು ಹೋಗಿ ನಮ್ಮ ಗೆಳೆಯರನ್ನ ಕರ್ಕೊಂಡು ಮದುವೆ ಆದೆ. ಅದಾದಮೇಲೆ ಅವಳಿಗೂ ನಟನೆ ಮಾಡಬೇಕು, ನಾನು ನಟನೆ ಅಂದರೆ ತುಂಬ ಇಷ್ಟ ಅವಳಿಗೂ, ನನಗೆ ಅದು ಖುಷಿ ಆಯಿತು. ಹೌದು ಹೌದು, ಈಗ ಅವಳು ನಾನು ಆ್ಯಕ್ಟಿಂಗ್ ಮಾಡ್ತೀನಿ ಅಂತಂದಳು. ಮಾಡಿದ್ರು ಒಂದು ಒಳ್ಳೆಯದು ಅಂತ ಅನಿಸ್ತು ನನಗೆ, ಯಾಕಂದರೆ ಡಬಲ್ ಪೇಮೆಂಟು ಆಗತ್ತೆ ಒಂದನೇದು. ಆಮೇಲೆ ನಮ್ಮ ಕಷ್ಟಗಳು ಅರ್ಥಕ್ಕವು, ನಾವು ಸ್ವಲ್ಪ ಲೇಟಾಗಿ ಬಂದರೂ ಆಯ್ತು, ಏನಾದರೂ ತಾಪತ್ರೆ ಆಯ್ತು, ಅವರು ಕೆಲಸ ಮಾಡ್ತಿರ್ತಾರಲ್ಲ ಅದೇ ವೃತ್ತಿ ಒಳಗೆ, ಅದರ ನೋವು ನಲಿವು ತ್ರಾಸು ಎಷ್ಟು ಕಷ್ಟ ಇರ್ತೈತಿ, ಅದರೊಳಗೆ ಎಷ್ಟು ಸುಖ ಇರ್ತೈತಿ, ಅದರಿಂದ ಹೆಂಗೆ ಅವೆಲ್ಲ ಅರ್ಥ ಆಗ್ತಾವೆ. ಮತ್ತು ಅವಳು ಕಲಿತ್ರೆ ನನಗೂ ಖುಷಿ. ಹಾಂ, ನಾನೇ ಕಳಿಸಿದ್ದು. ಈಗ ಸದ್ಯ ಧಾರವಾಡ ರಂಗಾಯಣದಲ್ಲಿ 150 ಕಲಾವಿದರೊಳಗೂ ಅವಳು ಒಬ್ಬಳು ಕಲಾವಿದಾಗಿ ನಾಟಕ ಮಾಡ್ತಿದ್ದಾಳೆ. ಆ ನಾಟಕದಲ್ಲಿ ಆನೆ ಒಂಟಿ ಕುದುರೆ ಲೈವ್ ಆಗಿ ಬರ್ತಾವೆ. ಅದರಾಗಿ ಇವಳೊಂದು ಸಖಿ ಪಾತ್ರ ಮಾಡ್ತಾಳೆ, ಆಮೇಲೆ ಸಣ್ಣ ಪುಟ್ಟ ಬೇರೆ ಬೇರೆ ಪಾತ್ರಗಳು ಮಾಡ್ತಾಳೆ. ಅದು ದೊಡ್ಡ ನಾಟಕ ಆಗಿರೋದ್ರಿಂದ ಸಣ್ಣ ಪುಟ್ಟ ಪಾತ್ರಗಳು ಜಾಸ್ತಿ ಇರ್ತಾವೆ. ಒಂದು ಮೇಜರ್ ರೋಲ್ ಮಾಡಿಕೊಂಡು ಬಾಕಿ ಸಣ್ಣ ಪಾತ್ರಗಳು ಮಾಡ್ತಾಳೆ. ಅಲ್ಲ, ಅವರು ಕಲಘಟಗಿಯವರು. ನನಗೆ ಗೊತ್ತೇ ಇರಲಿಲ್ಲ, ನನಗಿಂತ ಚೆಂದ ಮಾಡಿಬಿಟ್ಲಿ ನನ್ನ ಹೆಂಡತಿ. ನಾನು ಏನೋ ಡೈಲಾಗ್ ತಪ್ತಾಳೇನ, ಏನಾರು ಇದನ್ನು ಹೆದರಿ ನಿಂತು ಬಿಡ್ತಾಳೇನ, ನಾನು ಫಸ್ಟ್ ಹೆದರ್ತಿದ್ನಲ್ಲ, ಹಂಗೆ ಇವಳು ಹೆದರಿ ನಿಲ್ತಾಳೆ ಅಂತೇನು ಅನ್ಕೊಂಡಿದ್ದೆ. ಆದರೆ ಎಲ್ಲೂ ಹೆದರಲಿಲ್ಲ, ಧೈರ್ಯದಿಂದ ತುಂಬ ಚೆನ್ನಾಗಿ ನನಗಿಂತ ಚೆಂದ ಆ್ಯಕ್ಟಿಂಗ್ ಮಾಡಿದ್ಲ. ಇದೊಂದು ಇಲ್ಲ ನಂಬಿಕೆ ಇಡ್ಬೋದು ನನ್ನ ಹೆಂಡತಿ ಮ್ಯಾಗ ನಟನೆ ಬಗ್ಗೆ ಅಂದ್ಕೊಂಡೆ. ಅದಕ್ಕೋಸ್ಕರನೇ ಅವಳು ಇಲ್ಲ, ಅವಳಿಗೋಸ್ಕರ ಒಂದು ಯೂಟ್ಯೂಬ್ ಚಾನಲ್ ತೆಗಿಬೇಕು, ನಾನು ಆ್ಯಕ್ಟ್ರ್ ಹೆಂಗೂ ಅವಳು ಜೊತೆಗೆ ನಾನು ಸೇರಿಕೊಂಡು ಸಣ್ಣ ಪುಟ್ಟ ಮೂವಿ ಮಾಡ್ಬೋದು ಅನ್ನೋ, ಕಾಮಿಡಿ ಆಗಲಿ ಸೀರಿಯಸ್ ಆಗಲಿ ಲವ್ ಸ್ಟೋರಿ ಆಗಲಿ ಪೇಮೆಂಟ್ ಕೊಡಬೇಕಾಗಿಲ್ಲ ಹೆಂಗಾದರೂ ಹೇಂತಿ. ಆಮೇಲೆ ಟೆಕ್ನಿಷಿಯನ್ ಡಿಪಾರ್ಟ್ಮೆಂಟ್ನ ಕರ್ಕೊಂಡು ಯಾರನ್ನ ಸ್ಪಾನ್ಸರ್ ಹಾಕ್ಕೊಂಡು ಮಾಡಬಹುದು ಅಂತ ಆಲೋಚನೆ ಹೊಡೆದೈತಿ. ಆ ಕೆಲಸ ತಯಾರು ಮಾಡ್ಕೊತೀನಿ. ಅಯ್ಯೋ, ಆ ಬಾಬಾ ಕ್ಯಾರೆಕ್ಟ್ರ್ ಏನಂದರೆ, ಆ ಬಾಬಾ ಕ್ಯಾರೆಕ್ಟ್ರ್ ಮಾಡ್ಬೇಕಂದ್ರೆ ಮೈ ತುಂಬ ಪೌಡ್ರ್ ಹಾಕ್ಕೊಂಬಿಟ್ಟಿದ್ದೀನಿ. ಅದರ ಸ್ಟೇಜು ಫುಲ್ ಸ್ಮೂತು, ಈ ಸ್ಟೈಕರ್ ಓಡಾಡತ್ತಲ್ಲ ಹಂಗಾಗ್ಬಿಟ್ಟಿದ್ದೀನಿ. ಹೋಗಿ ಓಡಾಡೋದು ಜಂಪಿಂಗ್ ಎಲ್ಲ ಇತ್ತು, ಸ್ಟೇಜ್ ಮೇಲೆ ಏನಾಗಿಲ್ಲ. ರಕ್ಷಿತಾ ಮೇಡಮ್ ಅವ್ರ ಹತ್ರ ಬರ್ತಾ ಇದ್ದೀನಿ, ಕಾಲು ಜಾರ ದಿಪ್ಪು ಅಂತ ಬಿದ್ದೆ. ಆಮೇಲೆ ಅಯ್ಯೋ ಭಯ ಆಗಿಬಿಟ್ಟಿತ್ತು ನನಗೆ, ಏನು ಮಾಡ್ಬೇಕು ಅಂತ. ಆಮೇಲೆ ಅಷ್ಟೆಲ್ಲ ಆದಮೇಲೆ ನಾನು ಡೈಲಾಗೇ ಬರ್ತಿಲ್ಲ, ಉಸಿರಾಡ್ತಿದ್ದೀನಿ ಹಂಗೆ ಹಾ ಅಂತೇಳಿ. ಅದೊಂದು ದೊಡ್ಡ ಅನುಭವ ನಿಜವಾಗ್ಲೂ, ಅಂಥ ಪಾತ್ರ ಮಸ್ತ್ ಅನುಭವ ಅದು. ಆಮೇಲೆ ಬಟ್ಟೆನೇ ಇಲ್ಲ ಮೈ ಮೇಲೆ, ಪೂರ್ತಿ ಒಂದೇ ತುಂಡು ಬಟ್ಟೆ, ಈ ಚಡ್ಡಿ ಹಾಕೊಂಡಂಗೆ ಅಷ್ಟೇ. ಇಲ್ಲ, ಏನಾಗಲಿಲ್ಲ, ಸ್ವಲ್ಪ ನೋವಾಯಿತು, ಅಷ್ಟೊಂದು ಏನು ಆಗಲಿಲ್ಲ. ಆಮೇಲೆ ಹೇಳುವಾಗ ನನಗೆ ಹೇಳ್ತೀನಿಲ್ಲೋ ನಂಬಿಕೆನೇ ಇಲ್ಲ, ನನಗೆ ಡೈಲಾಗ್ ಬಗ್ಗೆ ಚಿಂತೆ ಇಲ್ಲ, ಹಿಂಗೆ ಕೂತ್ಬಿಟ್ಟಿದ್ದೀನಿ, ಹೇಳೋಕ್ಕಾಗತ್ತೋ ಇಲ್ಲೋ, ಹೇಳೋಕ್ಕಾಗತ್ತೋ ಇಲ್ಲೋ. ಆಮೇಲೆ ಹಂಗೂ ಎದ್ದಪ್ಪ, ಎದ್ದೆ, ಹಾಂ ಎದ್ದೆ ಅಂದಮೇಲೆ ಖುಷಿ ಆಯಿತು. ಆಮೇಲೆ ಡೈಲಾಗ್ ಹೇಳೋಕ್ಕೆ ಶುರು ಮಾಡಿದೆ. ಅದು ಮುಗಿದ್ಕೂಲೇ ಜಗ್ಗನ ಸರ್ ಅದನ್ನೇ ಮಾತಾಡಿದರು, ಅವನು ಎಷ್ಟು ಚಂದ ಎದ್ದ ಅಂದರೆ, ಹಿಂಗೆ ಕೂತವನು ಹಿಂಗೆ ಆರಾಮಾಗಿ ಎದ್ದ ಅಂದರೆ, ಯಾರಾದರೂ ಹೇಳ್ಬೇಕಾದ್ರೆ ಹಿಂಗೆ ಕೈ ಇಟ್ಟು ಅಥವಾ ಹಿಂಗೆ ಎದ್ದು ಬಾಗಿಯೋ ಬೇರೆ ಬೇರೆ ರೀತಿ ಹೇಳ್ತಾರೆ. ನಾನು ಸುಮ್ಮನೆ ಕುಂತಲ್ಲೇ ಈ ಚೆಂಡು ಮೇಲೆ ಹಾರತ್ತಲ್ಲ ಹಂಗೆ ಎದ್ನಲ್ಲ, ಅದನ್ನ ನೋಡಿ ಲಾಸ್ಟ್ ಕಾಮೆಂಟಲ್ಲಿ ಅದನ್ನೇ ಹೇಳಿದರು, ಇನ್ನೊಮ್ಮೆ ಎದ್ದು ತೋರಿಸು ಅಂಥೇಳಿ. ನಾನು ಕುಂದಿರಿಸಿ ಮತ್ತೊಮ್ಮೆ ಎದ್ದು ತೋರಿಸು ಅಂತೇಳಿ ಹೇಳಿದರು. ಆರಾಮ ಖುಷಿಯಾಗಿರ್ತಿದ್ವಿ. ಆಮೇಲೆ ನಮ್ಮ ಎಲ್ಲರೂ ಹಂಗೆ ಅಂದ್ಕೊಂಬಿಟ್ಟಿರ್ತಾರಂದರೆ, ನಮ್ಮನ್ನು ಟಿ ವಿಯಲ್ಲಿ ನೋಡಿ, ಕಾಮಿಡಿ ಕಿಲಾಡಿಯಲ್ಲಿ ನೋಡಿ, ಇವರೆಲ್ಲ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಟಿ ಶರ್ಟ್ ಹಾಕ್ಕೊಂಡು ಆರಾಮ್ ಮಸ್ತ್ ಆರಾಮಲ್ಲಿರ್ತಾರೆ. ನಾವು ಒಂದು ಚಡ್ಡಿ ಹಾಕ್ಕೊಂಡು ನೈಟ್ ಪ್ಯಾಂಟ್ ಹಾಕ್ಕೊಂಡು ಬಿಡ್ತಾನೆ ಇರಲ್ಲ ರಿಹರ್ಸಲ್. ಒಂದೊಂದು ದಿವಸ ನೈಟ್ ಲೇಟ್, ರಾತ್ರಿ 2 ಗಂಟೆ 2.5 ಗಂಟೆ ಮಟ್ಟ ರಿಹರ್ಸಲ್ ಮಾಡಿಕೊಂಡು ಅದನ್ನು ಪ್ರ್ಯಾಕ್ಟೀಸ್ ಮಾಡಿ, ಯಾಕಂದರೆ ಒಂದೊಂದು ಸ್ಕಿಟ್ ಕಾಮಿಡಿ ಆಗ್ತಿಲ್ಲ ಅಂದರೆ ಕ್ಯಾನ್ಸಲ್ ಮಾಡಿಬಿಡ್ತಾರೆ, ಬೇರೆ ಸ್ಕಿಟ್ ಅವಾಗಿಂದ ಅವಾಗ ಕೊಟ್ಟುಬಿಡ್ತಾರೆ. ಆವಾಗಲೇ ಕಲಿತು, ನೈಟ್ ಎಲ್ಲ ಕಲಿತು, ಬೆಳಗ್ಗೆ ಮತ್ತೆ 7 ಗಂಟೆಗೆ ಅದು ಶೂಟಿಂಗ್ ಬಂದು ಅದನ್ನು ಶೂಟ್ ಮಾಡಿ ಟೆಲಿಕಾಸ್ಟ್ ಮಾಡಿದ್ದು ಐತಿ. ಇದು ಜನರಿಗೆ ಗೊತ್ತಿರಂಗಿಲ್ಲ.
ಆಮೇಲೆ ಎಲ್ಲರೂ ಲೈವ್ ಇರುತ್ತೆ ಹಿಂಗೆ ಅಂದ್ಕೊಂಡಿರ್ತಾರೆ ನಮ್ಮ ಇವು ಇನ್ನೇನು ಟಿ ವಿಯಲ್ಲಿ ನಾವು ಕಾಣ್ತಾ ಇದ್ದೀವಿ ಅಂತಾರೆ, ಅವರು ಇನ್ನೂ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿರ್ತಾರೆ. ಎಲ್ಲರೂ ಪೂರ ಚೆನ್ನೈ ಕೇಳೋದು ನೀವು ಆ್ಯಕ್ಟಿಂಗ್ ಮಾಡಾಕತ್ತೀನಿ ಹೇಗೆ ಅಂತ ಕೇಳ್ತಿರ್ತಾರೆ ಅವರಿಗೆ. ಆಮೇಲೆ ನಾವು ಶೂಟ್ ಮಾಡಿಕೊಂಡು ಟೆಲಿಕಾಸ್ಟ್ ಮಾಡ್ತೀವಿ ಅಂತ ಗೊತ್ತಿರೋಂಗಿಲ್ಲ ಅದೊಂದು. ನನಗೆ ಹೆಂಗಂದ್ರೆ ನಾನು ಫಸ್ಟ್ ಹೋದಾಗ ನನಗೆ ಬಿಡಿ ಸಣ್ಣ ಪುಟ್ಟ ನಾನು ಹಿಂಗೆ ನೋಡಕ್ಕೆ ಹಿಂಗದೀನಿ, ನನಗೆ ಹೀರೋ ಪಾತ್ರ ಸಿಗೋದಿಲ್ಲ, ನನಗೆ ಅಂಥ ಸಣ್ಣ ಪುಟ್ಟ ಪಾತ್ರ ಸಿಗ್ತಾವೆ, ನಿಮ್ಗೆ ಎಲ್ಲ ನೋಡಕ್ಕೆ ಚೆಂದ ಇದ್ರಿ ನೀವು, ಭಾಳ ಹೀರೋ ಥರ ಅದ್ರಿ, ಕಲರ್ ಎಲ್ಲ ಐತಿ, ನಾನು ಕಪ್ಪು ಇದ್ದೀನಿ ಗುಂಗುರು ಕೂತದ ಸರಿ ಇಲ್ಲ, ನೀವು ಹೀರೋ ಪಾತ್ರ ಮಾಡೋದು, ನಾನು ಸಣ್ಣ ಪುಟ್ಟ ನಿಮ್ಮ ತಮ್ಮನ ಪಾತ್ರ ಅಂಥ ಇಂಥ ಮಗನ ಪಾತ್ರ ಮಾಡೋದು ಅಂತ ಹೇಳ್ತಿದ್ದೆ. ಆದರೆ ಮೆಂಟ್ರಸು ನಾವು ಏನು ಆಲೋಚನೆ ಮಾಡ್ತೀವಿ ಒಂದು ಡೆಡ್ ಅಪೋಸಿಟ್ ಮಾಡಿ ನನ್ನೇ ಹೀರೋ ಮಾಡಿಬಿಟ್ಟಿದ್ರು. ಅದೆಲ್ಲ ಅಂದರೆ ಅದು ಹಿಂದೆ ಇರತ್ತಲ್ಲ, ನನಗೆ ಒಂದು ದಿವಸ ಏನು ಹೇಳಿದಾರೆ ಅಂದರೆ ನೀ ಹಿಂದಿಂದ ಬರಬೇಕು, ಏನದು ಎಲ್ ಇ ಡಿಯಿಂದ ಬರಬೇಕು ಅಂತೇಳಿ ಹೇಳಿದ್ದಾರೆ. ನಾನು ಏನು ತಿಳ್ಕೊಂಡಿದ್ದೀನಿ, ಎಲ್ ಇ ಡಿ ಹಿಂಗೆ ಸಿಳ್ಳತ್ತಂತ ಗೊತ್ತೇ ಇಲ್ಲ ನನಗೆ. ಅದ್ರ ಮುಂದೆ ಆಶೆ ಬಂದು ಅಂದರೆ ಎಲ್ ಇ ಡಿ ಇರತ್ತಲ್ಲ ಅದ್ರ ಮುಂದೆ ಬಂದು ಅಲ್ಲಿಂದ ಬರೋಕ್ಕೆ ಶುರು ಮಾಡಿದ್ದೀನಿ. ಅವಾಗ ಹೇಳಿದರು ಏಯ್ ಹಂಗಲ್ಲ ಕಣೋ, ಅದು ಸಿಳ್ಳತ್ತೆ ಓಪನ್ ಆಗತ್ತೆ ಅಂತಂದರು. ಅವಾಗ ಗೊತ್ತದ್ದು ಓ ಇದು ಓಪನ್ ಹಿಂಗಾಗತ್ತಾ ಅಂತೇಳಿ ನಾನಂತ ತಿಳ್ಕೊಂಡಿನಿ. ಫುಲ್ ಅದು ಗ್ಲಾಸ್ ಇದೆ, ಟಿ ವಿ ಥರ ಇದೆ, ಟಿ ವಿ ಇರುತ್ತಲ್ಲ ಹಂಗೆ ಅಂದ್ಕೊಂಬಿಟ್ಟಿದ್ದೀನಿ. ಅದನ್ನು ಕೇಳಿ ಎಲ್ಲರೂ ಬಿದ್ದವರು. ಇಲ್ಲ ನಾನು ನಿಜವಾಗ್ಲೂ ನಾನು ಮೆಟ್ಲ ಇಳಿಬೇಕಂದ್ರು ಅಂದರೆ ಎಲಿಮಿನೇಷನ್ ಆದರೂ ನಾನು ಬಂದು ಸ್ಟೇಜ್ ಮೇಲೆ ನಗ್ನಗ್ತಾನೆ ಖುಷಿಯಿಂದನೇ ಬಂದಿದ್ದೀನಿ. ಯಾಕಂದರೆ ಈ ಒಬ್ಬೊಬ್ರಿಗೆ ಜಾಸ್ತಿ ಭಾರ ನೀಗತ್ತೆ, ಒಬ್ರು ಕಡಿಮೆ ಭಾರ ನೀಗತ್ತೆ, ಸಾಕು ಅಲ್ಲಿವರೆಗೂ ಹೋಗಿದ್ದೀನಲ್ಲ ಸಾಕು, ಇನ್ನೂ ಬದುಕಷ್ಟೇ ಅಲ್ಲ ಇನ್ನೂ ಏನೋ ಐತಿ, 30 ವರ್ಷ ಬದುಕಳೆದಿದ್ದೀವಲ್ಲ, ಇನ್ನೂ ಬೇರೆ ಬೇರೆ ಸಿಗ್ತವೆ, ಹಂಗೆ ಇನ್ನೂ 30 ವರ್ಷ ಬದುಕಳೀತೀವಿ, ಹಂಗೆ ಕಳೀತೀವಿ, ಹೊಸ ಹೊಸ ಏನಾದರೂ ಮತ್ತೆ ಸಿಗ್ತವೆ. ಕಲಾವಿದನ ಜೀವನ ಅಂದರೆ ವಾಟ್ ನೆಕ್ಸ್ಟ್, ಮುಂದೇನು ಗೊತ್ತಿಲ್ಲ, ನಾಳೆಯಿಂದ ಯಾವತ್ತೆಲ್ಲ ಯಾರು ಕರಿಬೋದು, ಮತ್ತೊಂದು ಪಾತ್ರ ಸಿಗ್ಬೋದು. ಈಗ ಹೊರಗೆ ಬಂದೆ, ಹೊರಗೆ ಬಂದು ಏನಪ್ಪ ಕೆಲಸನೇ ಇಲ್ಲಲ್ಲ, ಹೆಂಗೆ ಮಾಡೋದಿನ್ನ ನಾಟಕನೂ ಎಲ್ಲ ಶುರು ಆಗಿಬಿಟ್ಟಿದ್ದಾವೆ ಅಂದ್ರೆ, ಒಂದು ನಾಟಕ ಶುರು ಆಯ್ತು ಅಂದ್ರೆ ಆ ಟೀಮು ಹೊಸ ಟೀಮ್ ಶುರು ಆಗುತ್ತೆ, ಯಾರೂ ಕರ್ಕೊಳ್ಳೋಂಗಿಲ್ಲ, ಏನು ಮಾಡೋದು ಅಂತ ಆಲೋಚನೆಯಾಗಿದ್ದೀನಿ. ಶಿವರಾಜ್ಕುಮಾರ್ ಸರ್ದು ಆಮೇಲೆ ಪ್ರಭುದೇವ್ ಸರ್ದು ಒಂದು ಸಿನಿಮಾ ಸಿಕ್ತು, ಅಲ್ಲೊಂದಿಷ್ಟು ಸಂಭಾವನೆ ಕೊಡ್ತಾರೆ. ಅದ ನಂತರ ಮತ್ತೊಂದು ಸಿನಿಮಾ ಈ ಫೆಬ್ರವರಿಯಲ್ಲಿ ಒಂದು 2 ಸಿನಿಮಾ ಮಾಡ್ತಿದ್ದೀನಿ, ಅಲ್ಲಿ ಒಂಚೂರು ಸಂಭಾವನೆ ಕೊಡ್ತಾರೆ. ಮತ್ತು ಜನವರಿ ಫೆಬ್ರವರಿ ಮುಗೀತು, ಮತ್ತು ಇದು ಮಾಡ್ತಾ ಮಾಡ್ತಾನೆ ಇನ್ನೊಂದು ಅದೇ ಪ್ರೊಡಕ್ಷನಲ್ಲಿ ಇನ್ನೊಬ್ಬರು ಯಾರೋ ಪರಿಚಯ ಆಗ್ತಾರೆ, ನನ್ನ ಆ್ಯಕ್ಟಿಂಗ್ ಇಷ್ಟ ಆದರೆ ಇಲ್ಲ ಹಿಂಗೆ ಕಾಮಿಡಿ ಕರಡಿ ಬಿಟ್ಟಲ್ಲಿದ್ದಾನೆ ಅವ್ನು ಮಾಡ್ತಾನೆ ಅಥವಾ ವಿಡಿಯೋ ತೋರಿಸಿ ಅಂತಾರೆ, ವಿಡಿಯೋ ಕಳಿಸ್ತೀನಿ, ಇಷ್ಟ ಆದರೆ ಕರೀತಾರೆ, ಕರೆದು ಪಾತ್ರ ಕೊಡ್ತಾರೆ, ಮಾಡ್ತೀನಿ. ಇಲ್ಲ ಮೇಡಮ್, ಹೌದು ಕೆಲವೊಂದು ಸಿನಿಮಾದ ಹೆಸರು ಸಹಿತ ನಮ್ಗೆ ಹೇಳಿರಲ್ಲ. ಈಗ ನಾನು ಫೆಬ್ರವರಿ ತಿಂಗಳಲ್ಲಿ ಮಾರ್ಚ್ ತಿಂಗಳಲ್ಲಿ ಏನು ಮಾಡ್ತಿದ್ದೀನಿ ಸಿನಿಮಾ, ಆ ಹೆಸರು ಸಹಿತ ನಮ್ಗೆ ಗೊತ್ತಿಲ್ಲ, ಅದು ನಾನು ಆಫೀಷಿಯಲ್ ಆಗಿ ಬಿಡುಗಡೆ ಮಾಡ್ತಾರೆ ಮೇಡಮ್. ಇನ್ನೂ ಬಂದಿಲ್ಲ ಮೇಡಮ್, ಬರತ್ತಂತೆ. ಹೌದು ಮೇಡಮ್, ನಾನು ಆರ್ಟ್ ವರ್ಕ್ ಎಲ್ಲ ಮಾಡ್ತೀನಿ ಮೇಡಮ್, ಥರ್ಮೋಕೋಲ್ ಕಟ್ಟಿಂಗು ಪೇಂಟಿಂಗ್ ಡಿಸೈನ್ ಎಲ್ಲ ಮಾಡ್ತೀನಿ, ಆಮೇಲೆ ಬಟ್ಟೆ ಮೇಲೆ ಡಿಸೈನ್ ಮಾಡ್ತೀನಿ, ಆಮೇಲೆ ಬೋಲ್ಡ್ ಬರಿತೀನಿ, ಆಮೇಲೆ ರೇಡಿಯಮ್ ಕಟ್ ಮಾಡ್ತೀನಿ. ನಾನೆಲ್ಲ ಇವನ್ನೆಲ್ಲ ಮಾಡೋದು ಯಾವುದೇ ಮಷೀನ್ ಇಲ್ಲ, ಅಂದರೆ ನಾನೇ ಸ್ಕೆಚ್ ಹಾಕಿ ನಾನೇ ಕಟ್ ಮಾಡಿಕೊಂಡು ಅದು ಚೆಂದ ಆಗಲಿ ಆಗದೇ ಇರಲಿ, ನಾವು ಕೈಯಿಂದ ಮಾಡಿರೋದು ಮಾತ್ರ ಕಲೆ. ಈಗ ನಮ್ಗೆ ಎಷ್ಟೋ ಬಟ್ಟೆಗಳು ಸಿಗ್ತಾವೆ ಮಷೀನಿಂದ ಮಾಡಿರೋದು, ಅದಕ್ಕೆ ವ್ಯಾಲ್ಯೂ ಇರೋಲ್ಲ. ಆದರೆ ನಮ್ಮ ಹೆಣಿಕೆ ಏನಿತ್ತೀವಿ ಕೈಯಿಂದ ಕುಸುರಿ ಕೆಲಸ ಹೆಂಗೆ ಮಾಡ್ತೀವಿ, ಅದಕ್ಕೆ ವ್ಯಾಲ್ಯೂ ಜಾಸ್ತಿ, ಅದಕ್ಕೋಸ್ಕರ ಆಲ್ಟ್ ಅನ್ನೋದು ನಾವು ಕೈಯಿಂದ ಮಾಡಿರೋದೇ ಆಲ್ಟು ಅಂತ ಅಂದ್ಕೊಂಡಿದ್ದೀನಿ ಮೇಡಮ್. ಸದ್ಯಕ್ಕೆ ನಾನು ಇಷ್ಟು ವರ್ಷ ಆದರೂ ನಾನು ಯಾವತ್ತೂ ಫ್ರೀ ಇಲ್ಲ ಮೇಡಮ್, ಕರೋನಾ ಆದಮೇಲೆ ಸ್ವಲ್ಪ ಫ್ರೀ ಇದ್ದಿರೋದು, ಬಿಟ್ಟರೆ ನನಗೆ ಒಂದಾದಮೇಲೆ ಒಂದು ಕೆಲಸ ಇದ್ದೇ ಇದ್ದಾವೆ, ನಾಟಕದ್ದು ಇದ್ದಾವೆ, ಇದಿರ್ಲಿಕ್ಕಂದು ಪೇಂಟಿಂಗ್ಸು ಅಂದರೆ ಸೀಸನ್ಗಳು ಬರ್ತಿರ್ತವೆ ಮೇಡಮ್. ಏನಂದರೆ ಪೇಂಟಿಂಗ್ದು ಸೀಸನ್ನು ಅಂದರೆ ಈ ನಮ್ಮ ಕಡೆ ಎಲ್ಲ
ಈ ಟ್ಯಾಕ್ಟ್ರ್ಗಳಿರ್ತಾವಲ್ಲ ಅದಕ್ಕೆಲ್ಲ ಚಿತ್ರ ತೆಗೆಸ್ತಾರೆ ಬರೆಸ್ತಾರೆ ದೀಪಾವಳಿ ಹಬ್ಬದಲ್ಲಿ. ಆ ದೀಪಾವಳಿ ಹಬ್ಬದಲ್ಲಿ ದುಡಿದಿರ್ತೀನಿ, ಅದೊಂದು 3 ತಿಂಗಳಿಗಾಗತ್ತೆ. ಅವಾಗಲೇ ಹಗಲು ರಾತ್ರಿ ಎಲ್ಲ ಕೆಲಸ ಮಾಡಿಬಿಡೋದು, ಅವಾಗೆಲ್ಲ ಬೋರ್ಡ್ ಎಲ್ಲ ಚೇಂಜ್ ಮಾಡ್ತಿರ್ತಾರೆ, ಅವಾಗ ದುಡ್ಕೊಂಡಿರ್ತೀನಿ. ಮತ್ತು ಈ ನಾಟಕಗಳಿಗೆ ಹೋಗ್ತೀನಿ ನಾ, ಆಮೇಲೆ ಕಂಪ್ನಿ ನಾಟಕಗಳಿಗೆ ಹೋಗ್ತೀನಿ. ಅದಾದಮೇಲೆ ಈ ಮಧ್ಯೆ ಮಧ್ಯೆ ಸಿನಿಮಾ ಅಂತೂ ಸಿಕ್ಕೇ ಸಿಗ್ತವೆ ಅಷ್ಟೇ. ಇಲ್ಲ ಅಂದರೆ ದುಡ್ಡು ಇರಲಿಲ್ಲ ಅಂದರೆ ಅದು ಸ್ನೇಹಿತರ ಹತ್ರ ಇಸ್ಕೊಳ್ಳೋದು, ಆಮೇಲೆ ದುಡ್ಡು ಬಂದ ಮೇಲೆ ಮತ್ತೆ ಕೊಡೋದು, ಹಿಂಗೆ ಮಾಡ್ಕೊಂಡು ಹೋಗೋದು. ಇನ್ಮೇಲೆ ತುಂಬ ಕಷ್ಟ ಮೇಡಮ್, ಅದಕ್ಕೆ ಏನಾದರೂ ಇನ್ನು ಒಂದು ಜೀವನಕ್ಕೊಂದು ಹಾದಿ ಮಾಡಿಕೊಂಡು ಕಲೆ ಜೊತೆ ಹೋಗಬೇಕು ಅಂತ ಆಲೋಚನೆ ಮಾಡ್ತಿದ್ದೀನಿ ಮೇಡಮ್. ಮೊದಲು ಒಬ್ಬನೇ ಇದ್ದೆ, ಹೆಂಗೋ ಜೀವನ ನಡೀತಿತ್ತು, ಇವಾಗ ಹೆಂಡತಿ ಅನ್ನೋ ಉಳಿದಾಳೆ, ಅದಕ್ಕೋಸ್ಕರ ಈ ಪ್ಲ್ಯಾನ್ ಮಾಡ್ತಿದ್ದೆ. ಅಪ್ಪ ಅಮ್ಮ ಇರೋದು ರಾಮದುರ್ಗ ಮೇಡಮ್, ನಾನು ನನ್ನ ಹೆಂಡತಿ ಇರೋದು ಧಾರವಾಡ ಮೇಡಮ್. ಮಲೆ ಒಂದು ರೂಮ್ ಮಾಡ್ಕೊಂಡಿದ್ದೀವಿ. ಮೊದಲು ಇರ್ತಿರ್ಲಿಲ್ಲ ಮೇಡಮ್, ಮೊದಲು ಇದೇನು ನಾಟಕ, ನಾಟಕ ಏನು ಮಾಡೋಕೆ ಹೋಗ್ತೀನಿ ನಾ, ನಾಟಕ ಮಾಡ್ರೆ ನಿನಗೆ ಯಾರು ಹೆಣ್ಣು ಕೊಡ್ತಾರೆ, ನಾಟಕ ಮಾಡೋಕೆ ಹೋಗಬೇಡ. ನಾಟಕ ಮಾಡ್ತೀಯ, ನಾಟಕ ಅಂದ್ರೆ ಒಂಥರ ಅದೇನು ಅದು ಒಂದು ಊರಲ್ಲಿ ಇರೋಂಗಿಲ್ಲ, ಊರು ತಿರುಗಾಡೋದು ಒಂಥರ ಕೀಳರಿಮೆ ಮಾಡ್ತಿದ್ರು, ಫ್ರೆಂಡ್ಸ್ ಎಲ್ಲ ಕೀಳರಿಮೆ ಮಾಡ್ತಿದ್ರು, ಬೇರೆಯವರೆಲ್ಲ ಒಂಥರ ತುಚ್ಛವಾಗಿ ನೋಡ್ತಿದ್ರು. ಇವಾಗ ಹಂಗಿಲ್ಲ ಅಂದರೆ ಅದನ್ನು ಮಾಡ್ತಾ ಮಾಡ್ತಾ ಒಂಚೂರು ನಾನು ಆ್ಯಕ್ಟಿಂಗ್ ಕಲಿತು ಒಂದು ಸಿನಿಮಾಗಳು ಮಾಡಿದೆ, ರತ್ನನ್ ಪ್ರಪಂಚ, ತಂಡುಪಾಳ್ಯ ಕೋರು, ಅದರಲ್ಲಿ ರತ್ನಂ ಪ್ರಪಂಚದಲ್ಲಿ ಧನಂಜಯ ಡಾಲಿ ಸರ್ ಜೊತೆ ಎಲ್ಲ ಆ್ಯಕ್ಟಿಂಗ್ ಮಾಡಿದ್ನೆಲ್ಲ. ಆ ಸಿನಿಮಾಗಳನ್ನೆಲ್ಲ ನೋಡಿದಾದ್ಮೇಲೆ ಇಲ್ಲ ಒಂದು ಗೌರವ ಕೊಡೋಕೆ ಶುರು ಮಾಡಿದರು. ಒಂದು ಊರಲ್ಲಿ ಎಲ್ಲರೂ ಪ್ರೀತಿಯಿಂದ ಮಾತಾಡಿಸೋದು ಶುರು ಮಾಡಿದ್ರು. ಕಾಮಿಡಿ ಕಲಾಡಿ ಬಂದು ಹೋದ್ಮ್ಯಾಗ ಅಂತೂ ಮುಗ್ದು ಹೋಗುತ್ತೆ, ಎಲ್ಲರೂ ಗುರುತಿಡಿತಾರೆ, ನಮ್ಮ ಊರಲ್ಲಿ ಎಲ್ಲರೂ ಗುರುತಿಡಿತಾರೆ, ಬೇರೆ ಊರಲ್ಲೂ ಗುರುತಿಡಿತಾರೆ. ಆ ಭಿಕ್ಷುಕನ ಪಾತ್ರ ಮಾತ್ರ ಯಾರು ಫಸ್ಟ್ ಹೇಳೋದು ಅದೇ ಆ ಪಾತ್ರ ಭಿಕ್ಷುಕಂದು. ಅದೊಂದು ನಿಜವಾಗ್ಲೂ ನನಗೆ ಗುರುತ ಹಿಡಿಯುವಂಥ ಪಾತ್ರ, ನಾನು ಖುಷಿ ಪಟ್ಟ ಕೊಟ್ಟ ಪಾತ್ರ. ನನಗೆ ಇಡೀ ಕಾಮಿಡಿ ಕಿಲಾಡಿ ಕಾಮಿಡಿ ಕಿಲಾಡಿ ಒಳಗೆ ಕಲಿತದ್ದು ಮೇನ್ ಪಾಯಿಂಟ್ ಅಂತಂದರೆ, ನಾವು ಕೊಟ್ಟ ಅವಕಾಶವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬಾರ್ದು, ಅದನ್ನು ಹೆಂಗೆ ಬಳಕೆ ಮಾಡಬೇಕು. ಈಗ ನಮ್ಗೆ ಒಮ್ಮೆ ಕ್ರಿಕೆಟ್ ಮ್ಯಾಚಲ್ಲಿ ಈಗ ಎಲ್ಲರೂ ಕ್ರಿಕೆಟ್ ಆಡ್ತಿರ್ತಾರೆ, ಕ್ರಿಕೆಟ್ ಆಡ್ಬೇಕಂದ್ರೆ ಆ ಕ್ರಿಕೆಟಲ್ಲಿ ಒಂದು ಸಾರಿ ಸೋತೀವಿ ಅಂದ್ರೆ ಮಸ್ಟ್ ಇನ್ನೊಂದು ಮ್ಯಾಚಲ್ಲಿ ಗೆಲ್ಬೋದು ಅಂತ ಅವಕಾಶ ಇರುತ್ತೆ. ಆದರೆ ಕಾಮಿಡಿ ಕಿಲಾಡಿ ಮಾತ್ರ ಒಂದು ಸಾರಿ ಅವಕಾಶ ಸಿಕ್ಕರೆ ಮುಗಿದೋಯ್ತು, ಮತ್ತೆ ನಮ್ಗೆ ಸಿಗಂಗಿಲ್ಲ, ಅದು ಒಂದೇ ಸಾರಿ. ಅದು ಅಲ್ಲಿ ಇಲ್ಲ ನಾನು ಏನಾದ್ರು ಒಂದು ಸ್ವಲ್ಪ ಸೋಂಬೇರಿತನ ಮಾಡಬಾರ್ದು ಅಥವಾ ನಾವು ಅದಷ್ಟೇ ಆರು ತಿಂಗಳು ನಾವು ಏನು ಗೆಲ್ತೀವಿ ಏನು ಬೇಕಾದ ಮಾಡ್ಬೋದು, ನಾವು ಒಂದು ಮೂರ್ತಿನೂ ಆಗ್ಬೋದು ಹೆಂಗೂ ಆಗ್ಬೋದು. ಅದಕ್ಕೆ ನಾವು ಸಿಕ್ಕಾಪಿ ಟೈಮ್ ಕೊಡಬೇಕಾಗಿತ್ತು, ಅದರಲ್ಲಿ ನಾನು ಏನೋ ಸೋತೆ ಅಂತ ಅನ್ನಿಸ್ತು. ಆಗ ನನ್ನ ಗುರು ಒಂದು ಮಾತು ಹೇಳ್ತೇನೆ, ನನ್ನ ಗುರು ಅಂತಂದರೆ ನನಗೆ ಇದನ್ನು ಮಾಡು, ನನಗೇನು ಗೊತ್ತಿಲ್ಲ ಅಂತಂದರೆ ಹಿಂಗೆ ಹೋಗು, ಇದನ್ನು ಮಾಡು, ಹಿಂಗೆ ಇಂಟ್ರ್ಯೂ ಮಾಡು, ಸಿನಿಮಾ ಮಾಡ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಹಿಂಗೆ ಮಾಡು, ಇದನ್ನು ಮಾಡು ಅಂತ ಹೇಳೋದು ಕಾಮಿಡಿ ಕಿಲಾಡಿ ಅಪ್ಪಣ್ಣ. ಅಪ್ಪಣ್ಣ ರಾಮದುರ್ಗ ನನ್ನ ಗುರು, ಅಂದರೆ ನಟನೆ ಕಲಿಸಿಲ್ಲ, ಮಾರ್ಗದರ್ಶನ ನೀಡ್ತಿದ್ರು. ನನಗೇನೋ ತೊಂದರೆ ಆದರೂ ಸಹಿತ, ನಾನು ಇವತ್ತು ನಾನು ಬೆಂಗಳೂರಲ್ಲಿ ರೂಮಿಲ್ಲ, ನಾನು ಬಂದರೆ ಅವ್ರ ಮನೆಯಲ್ಲೇ ಉಳ್ಕೊಳ್ಳೋದು. ಅವ್ರು ನನ್ನ ತಿಂಗಳಾನ್ಗಂಟ್ಲೆ ಊಟ ಹಾಕಿದ್ದಾರೆ, ತಿಂಗಳಲ್ಲ ವರ್ಷಗಂಟ್ಲೆ ಹಾಕಿದ್ದಾರೆ, ಅವ್ರ ಮನೇಲಿ ಇಟ್ಕೊಂಡಿದ್ದಾರೆ. ತುಂಬ ಅಂದ್ರೆ ತುಂಬ ಸಹಾಯ ಮಾಡಿದ್ದಾರೆ, ನಮ್ಮ ಮನೆಯವ್ರಿಗಿಂತ ಹೆಚ್ಚು ನನಗೆ ಸಹಾಯ ಮಾಡಿದ್ದು ಅಪ್ಪಣ್ಣ ರಾಮದುರ್ಗ, ಅವನು ತುಂಬ ನೆನೆಸ್ತೀನಿ ನಾನು. ನಾನು ಒಟ್ಟು ಈ ಕೆ ಆರ್ ಮಾರ್ಕೆಟ್ದಾಗೂ ಹೋಗಿ ಮಲಗಿಸಿದ್ರು ಸುಮ್ಮ ಕೊಂಬಿಡ್ತೇನೆ, ಚಿಂತೆ ಮಾಡೋಂಗಿಲ್ಲ ಜಾಸ್ತಿ, ಆರಾಮ್ ಒಟ್ಟು ಆರಾಮಿರ್ಬೇಕು. ಊಟ ಟೈಮಲ್ಲಿ ಊಟ ಮಾಡೋದು, ಕೆಲಸದ ಟೈಮಲ್ಲಿ ಕೆಲಸ ಮಾಡೋದು, ನನಗೆಷ್ಟು ಗೊತ್ತೈತಿ ಅಷ್ಟು ನಾನು ನಂಬಿಕೊಂಡು ನಟನೆ ಮಾಡೋದು. ಇವನು ಜೀವನ ಪೂರ್ತಿನೂ ನಟನೆ ಒಳಗೆ ಕಳೀತೀನಿ, ಇದೇ ನನ್ನ ದೇವರು. ನಟನೆ ಬಿಡಲ್ಲ ಯಾವುದೇ ಕಾರಣ, ಯಾವುದು ನಾನು ಇವತ್ತು ಕಷ್ಟ ಆಗಿ ನಾನು ಹೆಂಡತಿ ನೋಡ್ಕೊಳ್ಳೋಕೆ ಏನೋ ಬೇರೆ ಬೇರೆ ಒಂದು ಹೋಟ್ಲಾಗಿ ಜೀವನ ಸಾಗಿಸಿದ್ರು ನಟನೆ ಅಂತರೂ ಬಿಡಲ್ಲ. ಸಿನಿಮಾ ಮಾಡ್ತೀನಿ, ನಾಟಕ ಮಾಡ್ತೀನಿ, ಪೇಂಟಿಂಗ್ ಮಾಡ್ತೀನಿ, ಚಿತ್ರ ಬಿಡಿಸ್ತೀನಿ, ವರ್ಲಿ ಆರ್ಟ್ಗಳನ್ನು ಬಿಡಿಸ್ತೀನಿ, ಚಿತ್ರ ನಾಟಕ ಕಲೆ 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 ಜೊತೆಗೂ ಇನ್ನು ಸಂಸಾರ ಒಂದು ಅದಕ್ಕೊಂದು ಏನಾರ ಮಾಡ್ಕೊಂಡು ಜೀವನ ಸಾಗಿಸ್ತೀನಿ. ಥ್ಯಾಂಕ್ಸ್ ಮೇಡಮ್. ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ.